ಪ್ರಿಯ ವೀಕ್ಷಕರೆಲ್ಲರಿಗೂ ನಮಸ್ಕಾರ. ಆನ್ಲೈನ್ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ಈ ಸಂಚಿಕೆಯಲ್ಲಿ ನಿಮಗೆ ವಜಿರಿಕ್ಸ್ನ ಪಿ ಟು ಪಿ ಬಗ್ಗೆ ಪದೇ ಪದೇ ಕೇಳಲಾದಂತಹ ಕ್ವಶನ್ಸ್ಗಳ ಬಗ್ಗೆ ನಿಮಗೆ ಆನ್ಸರ್ ಮಾಡಿಕೊಡ್ತೀನಿ. ಅದು ವಜಿರಿಕ್ಸ್ನ ಅಫಿಷಿಯಲ್ ಬ್ಲಾಗ್ನಲ್ಲಿ ಇರುವಂತಹ ಒಂದು ವಿಷಯಗಳನ್ನ ನಾನು ನಿಮಗೆ ಸ್ವಲ್ಪ ಅದರ ಬಗ್ಗೆ ವಿವರಣೆಯನ್ನು ನೀಡ್ತೀನಿ. ಆಲ್ಮೋಸ್ಟ್ ನಾನು ಇದರದ್ದು ಲಿಂಕನ್ನು ಸಹ ನಿಮಗೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಇದರಲ್ಲಿ ನಿಮಗೆ ಯಾವ ರೀತಿ ಒಂದು ಪಿ ಟು ಪಿಯನ್ನು ಮಾಡುವಂಥದ್ದು ಅಂತ ನಿಮಗೆ ಇದರಲ್ಲಿ ಸಂಕ್ಷಿಪ್ತವಾಗಿ ವಿವರಣೆಯನ್ನು ನೀಡಲಾಗಿದೆ. ಇನ್ನು ನಿಮಗಿದು ಇಂಗ್ಲೀಷ್ ಲ್ಯಾಂಗ್ವೇಜ್ನಲ್ಲಿದೆ. ನಿಮಗಿದು ಇಂಗ್ಲೀಷ್ ಲ್ಯಾಂಗ್ವೇಜ್ ಗೊತ್ತಿಲ್ಲ ಅಂತ ಇದ್ದರೆ ನೀವಿಲ್ಲಿ ಕನ್ನಡವನ್ನು ಸೆಲೆಕ್ಟ್ ಮಾಡ್ಕೋಬೋದು. ಕನ್ನಡವನ್ನು ಸೆಲೆಕ್ಟ್ ಮಾಡಿಕೊಂಡ್ರೆ ನಮಗೆ ಆದಷ್ಟು ಮಟ್ಟಿಗೆ ಅರ್ಥ ಆಗುತ್ತೆ. ಸೊ ಇಲ್ಲಿ ನೋಡಿ, ಎಲ್ಲ ಕನ್ನಡದಲ್ಲೇ ವಿವರಣೆಯನ್ನು ಕೊಟ್ಟಿದ್ದಾರೆ, ಬಟ್ ಇಂಗ್ಲೀಷ್ನಲ್ಲೂ ಕೊಟ್ಟಿದ್ದಾರೆ, ಹಾಗೆ ಹಲವಾರು ಲ್ಯಾಂಗ್ವೇಜ್ನಲ್ಲಿ ಇಲ್ಲಿ ಅವೈಲೇಬಲ್ ಇದೆ. ಸೊ ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಇನ್ನು ಪದೇ ಪದೇ ಕೇಳಲಾದಂಥ ಕ್ವಶನ್ಸ್ಗಳು ಅಂದರೆ ಇಂಗ್ಲೀಷ್ನಲ್ಲಿ ಫ್ರೀಕ್ವೆಂಟ್ಲಿ ಆಸ್ಕ್ಡ್ ಕ್ವಶನ್ಸ್ ಅಂತ ಹೇಳ್ತಾರೆ, ಅದೇ ಪಿ ಟು ಪಿ ಬಗ್ಗೆ. ಸೊ ಏನೆಲ್ಲ ನಾವು ನೋಡ್ಕೋಬೇಕು ಅಂತ ನೋಡಿ. ಇಲ್ಲಿ ಮೊದಲನೇದಾಗಿ ಇಲ್ಲಿ ನೋಡಿ, ವಾಟ್ ಆರ್ ದ ಸೇಫ್ಟಿ ಮೆಜರ್ಸ್ ಟೇಕನ್ ಬೈ ವಜಿರಿಕ್ಸ್, ಏನು ನಮ್ಮ ಒಂದು ಸೇಫ್ಟಿಗೋಸ್ಕರ ವಜಿರಿಕ್ಸ್ ಏನೆಲ್ಲ ಒಂದು ಸ್ಟೆಪ್ಪನ್ನು ತಗೊಂಡಿದೆ ಅಂತ ಕೇಳಿದ್ದಾರೆ. ಓಕೆನಾ. ಮತ್ತು ವೈ ಡಸ್ ವಜಿರಿಕ್ಸ್ ಪಿ ಟು ಪಿ ಓನ್ಲಿ ಹ್ಯಾವ್ ಯು ಎಸ್ ಟಿ ಟಿ, ಯು ಎಸ್ ಟಿ ಟಿ ಮಾತ್ರ ವಜಿರಿಕ್ಸ್ನಲ್ಲಿ ಪಿ ಟು ಪಿ ಮಾಡ್ಬೋದು, ಅದು ಯಾತಕ್ಕಾಗಿ, ಬೇರೆ ಕಾಯಿನ್ಗಳನ್ನ ಯಾಕೆ ಕೊಟ್ಟಿಲ್ಲ ಅಂತ ಇಲ್ಲಿ ಒಂದು ಕ್ವಶನ್ ಇದೆ. ಅದಕ್ಕೆ ಆನ್ಸರ್ ಆಗಿ ಬಂದುಬಿಟ್ಟು ಯು ಎಸ್ ಡಿ ಇಸ್ ಎ ಸ್ಟೇಬಲ್ ಕಾಯಿನ್. ಹೌದು, ನಾನು ನಿಮಗೆ ಮೊದಲೇ ಯು ಎಸ್ ಡಿ ಟಿ ಬಗ್ಗೆ ತಿಳಿಸ್ಕೊಟ್ಟಿದ್ದೀನಿ, ಅದೊಂದು ಸ್ಟೇಬಲ್ ಕಾಯಿನ್, ಯಾವಾಗಲೂ $1 ಸೇಮ್ ಪ್ರೈಸ್ ಆಗಿರುತ್ತೆ ಈ ಒಂದು ಯು ಎಸ್ ಡಿ ಟಿಗೆ ಇರುವಂಥದ್ದು. ಟು ಕೀಪ್ ಟ್ರಾನ್ಸಾಕ್ಷನ್ ಇಸ್ ಸಿಂಪಲ್ ಆ್ಯಂಡ್ ಎನ್ಶ್ಯೂರ್ ವೆರಿ ಹೈ ಲಿಕ್ವಿಡಿಟಿ, ಯು ಎಸ್ ಡಿ ಟಿ ಅಲೋನ್ ಈ ಸಪೋರ್ಟೆಡ್. ಅಂದರೆ ಲಿಕ್ವಿಡಿಟಿ ಹೈ ಇರುತ್ತೆ ಈ ಒಂದು ಯು ಎಸ್ ಡಿ ಟಿನಲ್ಲಿ, ಅಂದರೆ ಯೂಸರ್ಸ್ ಸಿಕ್ಕಾಪಟ್ಟೆ ಜಾಸ್ತಿ ಇರ್ತಾರೆ, ಬೇಗ ಬೈ ಆ್ಯಂಡ್ ಸೇಲ್ ಪಿ ಟು ಪಿನಲ್ಲಿ ಮಾಡುವಾಗ ತುಂಬ ಫಾಸ್ಟಾಗಿ ನಡೆಯುತ್ತೆ. ಮತ್ತು ನಿಮಗಿನ್ನು ಫ್ಯೂಚರ್ನಲ್ಲಿ ಬೇಕಾದರೆ ಇವರು ಬೇರೆ ಕಾಯಿನ್ಸ್ಗಳನ್ನು ತಗೊಂಬರ್ಬೋದು, ಲಿಕ್ವಿಡಿಟಿ ಇರಬೇಕಷ್ಟೇ. ಅಂದರೆ ಯೂಸರ್ಸ್ಗಳು ಜಾಸ್ತಿ ಇದ್ದಾಗ ಮಾತ್ರ ನಮಗಿಲ್ಲಿ ಬೈ ಆ್ಯಂಡ್ ಸೇಲ್ ಮಾಡೋಕ್ಕೆ ಆಗುವಂಥದ್ದು. ಯಾಕಂದರೆ ನಾವೊಂದು ಕಾಯಿನ್ನ ಬೈ ಮಾಡ್ತಾ ಇದ್ದೀವಿ ಅಂದರೆ ಅದನ್ನ ಸೇಲ್ ಮಾಡೋಕ್ಕೆ ಒಬ್ಬ ವ್ಯಕ್ತಿ ಇರಬೇಕಲ್ವಾ, ಆ ರೀತಿ. ಹಾಗೆ ಒಬ್ಬ ಸೇಲ್ ಮಾಡ್ತಾ ಇದ್ದಾನೆ ಅಂದರೆ ಅದನ್ನ ಬೈ ಮಾಡೋಕ್ಕೂ ಒಬ್ಬ ವ್ಯಕ್ತಿ ಇರಬೇಕು, ಅದೇ ಲಿಕ್ವಿಡಿಟಿ ಅಂತ ಹೇಳ್ತಾರೆ. ಸೊ ಇಲ್ಲಿ ನಮಗಿಲ್ಲಿ ಕ್ಲಿಯರಾಗಿ ಮೆನ್ಷನ್ ಮಾಡಿದ್ದಾರೆ, ಯು ಎಸ್ ಟಿ ಟಿ ಒಂದು ಸ್ಟೇಬಲ್ ಕಾಯಿನ್ ಆಗಿದೆ, ಮತ್ತು ಲಿಕ್ವಿಡಿಟಿ ಜಾಸ್ತಿ ಇರೋದ್ರಿಂದ ಯು ಎಸ್ ಟಿ ಟಿಯನ್ನು ನಿಮಗಿಲ್ಲಿ ಕೊಡಲಾಗಿದೆ ಅಂತ ಹೇಳ್ಬಿಟ್ಟು. ಓಕೆನಾ. ಮತ್ತು ವಾಟ್ ಆರ್ ದ ಸೇಫ್ಟಿ ಮೆಜರ್ಸ್ ಟೇಕನ್ ಬೈ ವಜಿರಿಕ್ಸ್, ಅಂದರೆ ವಜಿರಿಕ್ಸ್ ಅವರು ಏನೆಲ್ಲ ಸೇಫ್ಟಿ ಮೆಜರ್ಸ್ನ ತಗೊಂಡಿದ್ದಾರಂತ. ವಿ ಅಂಡರ್ಸ್ಟ್ಯಾಂಡ್ ದಟ್ ಟ್ರಸ್ಟಿಂಗ್ ಅನ್ನೋನ್ ಪೇಸ್ ಇಸ್ ಡಿಫಿಕಲ್ಟ್ ಟು ಎನ್ಶ್ಯೂರ್ ದಟ್ ಯುವರ್ ಫಂಡ್ಸ್ ಆರ್ ಸೇಫ್. ಅಂದರೆ ನಮಗೆ ಅನ್ನೋನ್ ಪರ್ಸನ್ಸ್, ಅಪರಿಚಿತ ವ್ಯಕ್ತಿಗಳನ್ನ ನಂಬುವಂಥದ್ದು ತುಂಬ ಡಿಫಿಕಲ್ಟ್ ಆದಂಥ ವಿಷಯ. ಸೊ ಅದಕ್ಕೆ ನಿಮ್ಮ ಫಂಡ್ಸನ್ನು ಸೇಫ್ ಆಗಿಡೋಕ್ಕೆ ವಜಿರಿಕ್ಸ್ ಕೆಲವೊಂದು ಕ್ರಮವನ್ನು ತಗೊಂಡಿದೆ. ವಜಿರಿಕ್ಸ್ ಆ್ಯಸ್ ಎ ಎಸ್ಕ್ರೋ ಸಿಸ್ಟಮ್ ಇನ್ ಪ್ಲೇಸ್ ಟು ಮೇಕ್ ಎಂಟೈರ್ ಟ್ರಾನ್ಸಾಕ್ಷನ್ ಸೆಕ್ಯೂರ್ ಸೋ ದಟ್ ನೈದರ್ ಪಾರ್ಟಿ ಕ್ಯಾನ್ ಚೀಟ್ ದಿ ಅದರ್. ಅಂದರೆ ವಜಿರಿಕ್ಸ್ ಅವರು ಏನು ಮಾಡ್ತಾರೆ ಅಂದರೆ ಒಂದು ಎಸ್ಕ್ರೋ ಸಿಸ್ಟಮನ್ನು ಅಳವಡಿಸ್ಕೊಂಡಿದ್ದಾರೆ. ಅಂದರೆ ಈ ಒಂದು ಇಬ್ಬರು ನಡೆಸುವಂಥ ಟ್ರಾನ್ಸಾಕ್ಷನ್ನ ನಡುವೆ ಒಬ್ಬ ಮಧ್ಯವರ್ತಿಯಾಗಿ ವಜಿರಿಕ್ಸ್ ಕೆಲಸ ಮಾಡುತ್ತೆ. ಇಫ್ ಯುವರ್ ಸೇಲರ್ ವಜಿರಿಕ್ಸ್ ವಿಲ್ ನಾಟ್ ರಿಲೀಸ್ ಯುವರ್ ಯು ಎಸ್ ಟಿ ಟಿ ಟು ಬೈಯರ್ ಅಂಟಿಲ್ ಯು ಕನ್ಫರ್ಮ್ ದಿ ರಿಸಿಪ್ಟ್ ಆಫ್ ಪೇಮೆಂಟ್. ಇವಾಗ ನೀವು ಪಿ ಟು ಪಿಯನ್ನು ಉಪಯೋಗಿಸ್ಕೊಂಡು ಒಂದು ಯು ಎಸ್ ಟಿ ಟಿಯನ್ನು ಸೇಲ್ ಮಾಡ್ತಾ ಇದ್ದೀರಂದರೆ ಅಲ್ಲಿ ನೀವು ಏನು ಒಂದು ಪೇಮೆಂಟ್ ಬೈಯರ್ನ ಕಡೆಯಿಂದ ರಿಸೀವ್ ಮಾಡಿದರೆ ಅದನ್ನ ನೀವು ಕನ್ಫರ್ಮ್ ಮಾಡುವ ಗಂಟ ಯು ಎಸ್ ಟಿ ಟಿಯನ್ನು ಆ ಬೈಯರ್ಗೆ ಇವರು ರಿಲೀಸ್ ಮಾಡಿ ಕೊಡುವುದಿಲ್ಲ. ಆ್ಯಂಡ್ ಇಫ್ ಯು ಆರ್ ಬೈಯರ್, ಹಾಗೆ ನೀವು ಬೈಯರ್ ಆಗಿದ್ದರೆ ವಜಿರಿಕ್ಸ್ ವಿಲ್ ಬಿ ಹೋಲ್ಡ್ ದಿ ಸೇಲರ್ ಯು ಎಸ್ ಟಿ ಟಿ ವೈಲ್ ಯು ಮೇಕ್ ಪೇಮೆಂಟ್ ಟು ದಿ ಸೇಲರ್. ಅಂದರೆ ನೀವು ಇವಾಗ ಟ್ರಾನ್ಸ್ಫರ್ ಮಾಡಿಬಿಟ್ಟು ಅವ್ನು ನಿಮಗೆ ರಿಲೀಸ್ ಮಾಡಿಲ್ಲ ಅಂದರೆ ಅದಕ್ಕೆ ನಾವು ಕಸ್ಟಮರ್ ಕೇರ್ನ ನಾವು ಕಾಂಟ್ಯಾಕ್ಟ್ ಮಾಡ್ಕೋಬೋದು. ಹಾಗೆ ಇಲ್ಲಿ ನೋಡಿ, ಇಫ್ ಯು ಆ್ಯಂಡ್ ಇಫ್ ಯು ಆರ್ ಬೈಯರ್, ನೀವು ಬೈಯರ್ ಆಗಿದ್ದರೆ ವಜಿರಿಕ್ಸ್ ಹೋಲ್ಡ್ ದಿ ಸೇಲರ್ ಯು ಎಸ್ ಟಿ ಟಿ. ವಜಿರಿಕ್ಸ್ ಅವರು ಎಸ್ಕ್ರೋ ಥರ ಕೆಲಸ ಮಾಡ್ತಾರೆ ಅಂತ ಹೇಳಿದ್ನಲ್ವಾ, ವಜಿರಿಕ್ಸ್ ಅವ್ರದ್ದು ಯು ಎಸ್ ಟಿ ಟಿಯನ್ನು ಹೋಲ್ಡ್ ಮಾಡ್ಕೊಂಡಿರ್ತಾರೆ. ಅಂದರೆ ಅವನು ಸೇಲರ್ ಹೋಲ್ಡ್ ಮಾಡ್ಕೊಂಡಿರಲ್ಲ, ಬದಲಾಗಿ ವಜಿರಿಕ್ಸ್ ಅವರು ಹೋಲ್ಡ್ ಮಾಡ್ಕೊಂಡಿರ್ತಾರೆ. ನೀವು ಪೇಮೆಂಟ್ ಮಾಡಿಬಿಟ್ಟು ಕನ್ಫರ್ಮ್ ಮಾಡಿದ ನಂತರ ಆ ಒಂದು ಯು ಎಸ್ ಟಿ ಟಿಯನ್ನು ನಿಮಗೆ ವಜಿರಿಕ್ಸ್ ಅವರು ರಿಲೀಸ್ ಮಾಡ್ಕೊಡ್ತಾರೆ. ಮಧ್ಯವರ್ತಿಯಾಗಿ ವಜಿರಿಕ್ಸ್ ಇಲ್ಲಿ ಕೆಲಸ ಮಾಡ್ತಾ ಇದೆ ಒಂದು ಟ್ರಸ್ಟನ್ನು ಸ್ಥಾಪಿಸೋಕ್ಕೆ. ವಿ ಆಲ್ಸೋ ವೆರಿಫೈ ದ KYC ಡೀಟೇಲ್ಸ್ ಆಫ್ ಎವ್ರಿ ಯೂಸರ್ ಬಿಫೋರ್ ಅಲೋಯಿಂಗ್ ದೆಮ್ ದಿ ಟ್ರೇಡ್ ಆನ್ ವಜಿರಿಕ್ಸ್. ವಜಿರಿಕ್ಸ್ನಲ್ಲಿ ಟ್ರೇಡ್ ಮಾಡುವ ಪ್ರತಿಯೊಬ್ಬರ KYCಯನ್ನು ವಜಿರಿಕ್ಸ್ ಪಡೆದುಕೊಂಡಿರುತ್ತೆ. ಅವ್ರದ್ದು ಆಧಾರ್ ಕಾರ್ಡ್ ಆಗಿರ್ಬೋದು, ಪ್ಯಾನ್ ಕಾರ್ಡ್ ಆಗಿರ್ಬೋದು. ಈ ಮೂಲಕ ಯಾರಿಗೂ ಚೀಟ್ ಮಾಡೋದಕ್ಕೆ ಸಾಧ್ಯವಿಲ್ಲ. ಚೀಟ್ ಮಾಡಿದ್ರೂ ಅವ್ರದ್ದು ಫುಲ್ ಅಡ್ರೆಸ್ ಎಲ್ಲ ಇರುತ್ತೆ. ಸೊ ನೆಕ್ಸ್ಟ್ ಆ್ಯಕ್ಷನ್ ಅವ್ರು ತಗೋತಾರೆ. ಎ ರೆಕಾರ್ಡ್ ಆಫ್ ಈಚ್ ಆ್ಯಂಡ್ ಎವ್ರಿ ಟ್ರಾನ್ಸಾಕ್ಷನ್ ದಟ್ ಅಕ್ಯೂರ್ಸ್ ಆನ್ ಅವರ್ ಎಕ್ಸ್ಚೇಂಜ್ ಇಸ್ ಮೈಂಟೈನ್ಡ್. ಅಂದರೆ ಎಲ್ಲ ಒಂದು ಪಿ ಟು ಪಿ ಆರ್ಡರ್ಸ್ಗಳಾಗಿರ್ಬೋದು, ಅಂದರೆ ಒಂದು ಟ್ರಾನ್ಸಾಕ್ಷನ್ ಆಗಿರ್ಬೋದು, ಅದರ ಪ್ರತಿಯೊಂದು ಮಾಹಿತಿ ಅಂದರೆ ಡಾಟಾ ವಜಿರಿಕ್ಸ್ನ ಕೈಯಲ್ಲಿರುತ್ತೆ. ಸೊ ಯಾರಿಗೂ ಅಷ್ಟು ಈಸಿಯಾಗಿ ಇದರಲ್ಲಿ ಚೀಟಿಂಗ್ ಮಾಡೋದಕ್ಕೆ ಸಾಧ್ಯ ಇಲ್ಲ. ಆದರೆ ವಜಿರಿಕ್ಸ್ ಅವರು ಮಧ್ಯವರ್ತಿಯಾಗಿ ಇಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಎಸ್ಕ್ರೋ ಆಗಿ. ವಾಟ್ ಟು ಡೂ ಇಫ್ ಫಾರ್ಗೆಟ್ ಟು ಕ್ಲಿಕ್ ಆನ್ ಐ ಹ್ಯಾವ್ ಪೇಯ್ಡ್. ಅಂದರೆ ಕೆಲವೊಬ್ಬರು ಬೈಯರ್, ಇವಾಗ ನೀವು ಬೈಯರ್ ಆಗಿದ್ದರೆ ನೀವೆಲ್ಲಾದರೂ ಪೇಮೆಂಟ್ ಮಾಡಿದ್ದೀರಾ, ನಿಮ್ಗೆ ಮರ್ತೋಯ್ತು ಐ ಹ್ಯಾವ್ ಪೇಯ್ಡ್ ಅಂತ ಒಂದು ಆಪ್ಷನ್ ಬರುತ್ತಲ್ವ, ಅದ್ರ ಮೇಲೆ ಕ್ಲಿಕ್ ಮಾಡೋಕ್ಕೆ. ಎಲ್ಲಾದರೂ ನೀವು ಅಕಸ್ಮಾತ್ ಅದನ್ನ ಮರ್ತೋಗಿದ್ದೀರಾ, ನೀವು ಅದ್ರ ಮೇಲೆ ಕ್ಲಿಕ್ ಮಾಡಿಲ್ಲ ಅಂದರೆ ಯು ವಿಲ್ ಹ್ಯಾವ್ ಎ 10 minutes ಟು ಕ್ಲಿಕ್ ರೈಸ್ ಡಿಸ್ಪ್ಯೂಟ್ ಆಪ್ಷನ್. ಅಂದರೆ ನಿಮಗೆ 10 ನಿಮಿಷಗಳನ್ನ ಕೊಡ್ತಾರೆ, 10 ನಿಮಿಷದೊಳಗಡೆ ನೀವು ಡಿಸ್ಪ್ಯೂಟ್ನ
ಆಪ್ಷನ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಒಂದು ಒಂದು ಕೇಸನ್ನು ಒಂದು ಕಂಪ್ಲೇಂಟ್ ಮಾಡ್ಬೋದು ವೆಜರಿಕ್ಸ್ನೊಂದಿಗೆ. ಒನ್ಸ್ ಯು ರೈಸ್ ಎ ಡಿಸ್ಪ್ಯೂಟ್ ಯು ವಿಲ್ ಇಮಿಡಿಯೇಟ್ಲಿ ಗೆಟ್ ಅನ್ ಎ ಇಮೇಲ್ ಫ್ರಮ್ ಅವರ್ ಡಿಸ್ಪ್ಯೂಟ್ ಟೀಮ್ ರಿಕ್ವೆಸ್ಟಿಂಗ್ ಪೇಮೆಂಟ್ ಪ್ರೂಫ್. ಅಂದರೆ ನೀವು ಮರ್ತೋಗಿದ್ದೀರಾ ಈ ಒಂದು ಐ ಹ್ಯಾವ್ ಪೇಯ್ಡ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡೋದಕ್ಕೆ. ಸೊ 10 ನಿಮಿಷದಲ್ಲಿ ನೀವು ಏನೋ ಒಂದು ರೈಸ್ ಡಿಸ್ಪ್ಯೂಟ್ ಮಾಡಿದ್ದೀರಾ. ಸೊ ಆವಾಗ ಏನಾಗುತ್ತೆ ಅಂದರೆ ವೆಜರಿಕ್ಸ್ನಲ್ಲಿ ಇದಕ್ಕೆ ಅಂತಲೇ ಒಂದು ಕಸ್ಟಮರ್ ಸರ್ವಿಸ್ ಟೀಮ್ ಇರುತ್ತೆ. ಅವ್ರು ಏನು ಮಾಡ್ತಾರೆ ಅಂದರೆ ವಿತಿನ್ ಸೆಕೆಂಡ್ಸ್ಗಳಲ್ಲೇ ನಿಮಗೆ ಇಮೇಲ್ ಕಳಿಸ್ತಾರೆ. ಏನಕ್ಕೆ ಅಂದರೆ ನೀವು ಪೇಮೆಂಟ್ ಮಾಡಿದ್ದೀರಾ ಅಂತ ಪ್ರೂಫ್ ಇರುತ್ತಲ್ವ, ನಿಮ್ಮ ಹತ್ರ ಸ್ಕ್ರೀನ್ಶಾಟ್ ಆಗಿರ್ಬೋದು ಅಥವಾ ಇನ್ನೊಂದೇನೋ ಆಗಿರ್ಬೋದು, ಅದು ಇರುತ್ತಲ್ವ, ಅದನ್ನ ಕಳಿಸ್ಕೊಡಕ್ಕೆ ಹೇಳ್ತಾರೆ, ಅದನ್ನ ಕಳಿಸ್ಕೊಡ್ಬೇಕಾಗುತ್ತೆ. ದೆನ್ ವಿತಿನ್ ದಿ ನೆಕ್ಸ್ಟ್ 15 ನಿಮಿಷದೊಳಗಡೆ ಪ್ಲೀಸ್ ರೀಚ್ ಔಟ್ ಟು ಅವರ್ ಸಪೋರ್ಟ್ ಟೀಮ್ ವಿಎ ಚಾಟ್. ಚಾಟ್ನ ಮುಖಾಂತರ ನಮ್ಮ ಒಂದು ಟೀಮನ್ನು ನೀವು ಕಾಂಟ್ಯಾಕ್ಟ್ ಮಾಡ್ಕೋಬೋದು, ಅಂದರೆ ಚಾಟ್ ಮಾಡ್ಬೋದು ವೆಜರಿಕ್ಸ್ನ ಏನಾದರೂ ಪ್ರಾಬ್ಲಮ್ ಇದ್ದರೆ ನಿಮಗೆ. ಫಾಲೋಯಿಂಗ್ ದಿ ಇನ್ಸ್ಟ್ರಕ್ಷನ್ ಮೆನ್ಷನ್ಡ್ ಇನ್ ದಿ ಇಮೇಲ್, ಇಮೇಲ್ನಲ್ಲಿ ಪ್ರತಿಯೊಂದು ಇನ್ಸ್ಟ್ರಕ್ಷನ್ನಲ್ಲಿ ನಿಮಗೆ ಕಳಿಸಿರ್ತಾರೆ. ನಿಮಗೆ ಇಂಗ್ಲೀಷ್ ಅಷ್ಟು ಅರ್ಥ ಆಗಲ್ಲ ಅಂದರೆ ಗೂಗಲ್ ಟ್ರಾನ್ಸ್ಲೇಟರ್ ಉಪಯೋಗಿಸ್ಕೊಂಡು ನೀವು ಅದನ್ನ ಅರ್ಥ ಮಾಡ್ಕೋಬೋದು ಇನ್ಸ್ಟ್ರಕ್ಷನ್ಸ್ನ. ದಿ ಡಿಸ್ಪ್ಯೂಟ್ ಟೀಮ್ ವಿಲ್ ಬಿ ದಿ ದೆನ್ ರಿವ್ಯೂ ಯುವರ್ ಪೇಮೆಂಟ್ ಪ್ರೂಫ್ ಅಲಾಂಗ್ ವಿತ್ ಅದರ್ ಡೀಟೇಲ್ಸ್ ಆ್ಯಂಡ್ ಮೇಕ್ ಫೈನಲ್ ಡಿಸಿಷನ್ ಆನ್ ಯೋರ್ ಡಿಸ್ಪ್ಯೂಟ್. ಅಂದರೆ ನಿಮ್ಮದು ಏನು ನೀವು ಪ್ರೂಫನ್ನು ಕಳಿಸಿರ್ತೀರ, ನಾನು ಪೇಮೆಂಟ್ ಮಾಡಿದ್ದೀನಿ ಅನ್ನೋ ಸ್ಕ್ರೀನ್ಶಾಟ್ ಆಗಿರ್ಬೋದು ಅಥವಾ ಬ್ಯಾಂಕ್ ಸ್ಟೇಟ್ಮೆಂಟ್ ಆಗಿರ್ಬೋದು, ಅದನ್ನ ವ್ಯಾರಿಫಿಕೇಷನ್ ಮಾಡ್ತಾರೆ. ಇಲ್ಲ ಕರೆಕ್ಟಾಗಿದೆಯಾ, ಇಲ್ಲ ನೀವೇನಾದರೂ ಅವ್ರಿಗೆ ವೆಜರಿಕ್ಸ್ ಅವ್ರಿಗೆ ಮೋಸ ಮಾಡ್ತಿದ್ದೀರಾ. ಸೊ ಅದೆಲ್ಲ ನೋಡಿಕೊಂಡು ಅಷ್ಟೇ ಇವರು ಒಳ್ಳೆ ಒಂದು ಫೈನಲ್ ಡಿಸಿಷನ್ನ ತಗೋತಾರೆ. ದಿ ಡಿಸಿಷನ್ ಆಫ್ ದಿ ಡಿಸ್ಪ್ಯೂಟ್ ಟೀಮ್ ಫೈನಲ್ ಆ್ಯಂಡ್ ಬೈಂಡಿಂಗ್ ಆ್ಯಂಡ್ ಕೆನಾಟ್ ಬಿ ರಿವರ್ಸ್ಡ್. ಅಂದರೆ ಈ ವೆಜರಿಕ್ಸ್ನ ಒಂದು ಫೈನಲ್ ಡಿಸಿಷನ್ ಆಗಿರುತ್ತೆ, ಅವ್ರದ್ದೇ ಅಂತಿಮ ತೀರ್ಮಾನ. ಸೊ ಅದನ್ನ ಯಾರಿಗೂ ಸಹ ಇದನ್ನ ಮಾಡೋಕ್ಕಾಗಲ್ಲ. ಅಂದರೆ ಸೆಂಟ್ರಲ್ ಬಂದ್ಬಿಟ್ಟು ಅದು ಹಂಗಲ್ಲ ಹಿಂಗೆ ಅಂತ ಏನೇ ಹೇಳಿದ್ರು ಅವರು ಏನು ಫೈನಲ್ ಡಿಸಿಷನ್ ತಗೋತಾರೆ, ಅದೇ ಅದು ನ್ಯಾಯಯುತವಾಗಿರುತ್ತೆ. ಅಂದರೆ ಎಲ್ಲ ಒಂದು ಡಾಕ್ಯುಮೆಂಟ್ಸನ್ನು ವ್ಯಾರಿಫಿಕೇಷನ್ ಮಾಡಿನೇ ಒಂದು ಫೈನಲ್ ಡಿಸಿಷನ್ನ ತಗೋತಾರೆ. ಪ್ಲೀಸ್ ನೋಟ್, ವಿ ಹ್ಯಾವ್ ಮಲ್ಟಿ ಚೆಕ್ ಫುಲ್ ಪ್ರೂಫ್ ಪ್ರೊಸೆಸ್ ದಟ್ ಎನ್ಶ್ಯೂರ್ ಕಂಪ್ಲೀಟ್ ಅಕ್ಯೂರ್ ವೆನ್ ರಿವ್ಯೂವಿಂಗ್ ಎ ಡಿಸ್ಪ್ಯೂಟ್. ಅಂದರೆ ನಾವು ಈ ಒಂದು ಪ್ರೊಸೆಸ್ನ ಕಂಟಿನ್ಯೂ ಮಾಡುವಾಗ ನಾವೆಲ್ಲ ನೋಡ್ಕೊಂಡಿರ್ತೀವಿ ಪ್ರತಿಯೊಂದು ಪ್ರೂಫ್ನೂ ಸಹ ತುಂಬ ಚಾಣಾಕ್ಯತನದಿಂದ ಏನೋ ಒಂದು ವ್ಯಾರಿಫಿಕೇಷನ್ ಮಾಡ್ತೀವಿ ಅಂತ. ಅಂದರೆ ಸುಮ್ಮನೆ ಬಾಟ್ ವೆರಿಫಿಕೇಷನ್ ಅಲ್ಲ, ರಿಯಲ್ ಹ್ಯೂಮನ್ಸ್, ನಿಜವಾದ ಮನುಷ್ಯರೇ ಕೂತ್ಕೊಂಡು ಎಲ್ಲವನ್ನ ಚೆಕ್ ಮಾಡಿಬಿಟ್ಟು ನಿಮಗೆ ಒಂದು ಡಿಸಿಷನ್ನ ಕೊಡ್ತಾರೆ. ಹೌ ಡಸ್ ರಿಕವರ್ ಆಫ್ ಫಂಡ್ಸ್ ವರ್ಕ್ ಇಫ್ ಟ್ರಾನ್ಸಾಕ್ಷನ್ ಫೈಲ್ಸ್ ಆನ್ ವೆಜರಿಕ್ಸ್ ಪಿ ಟು ಪಿ ವೆನ್ ದಿ ಬೈಯರ್ ಕ್ಯಾನ್ಸಲ್ ದಿ ಟ್ರೇಡ್ ಇನ್ಸ್ಟೆಡ್ ಆಫ್ ಕನ್ಫರ್ಮಿಂಗ್ ದಿ ಟ್ರೇಡ್. ಅಂದರೆ ಕನ್ಫರ್ಮ್ ಮಾಡೋ ಬದಲು ಅವನ್ನೆಲ್ಲಾದರೂ ಕ್ಯಾನ್ಸಲ್ ಮಾಡಿಬಿಟ್ರೆ ಏನಾಗುತ್ತೆ, ನಾವು ರಿಕವರಿ ಆಗುತ್ತಾ ನಮ್ಮ ಫಂಡ್ಸ್ ನಾವು ಕೊಟ್ಟಿರುವಂಥದ್ದು. ವೆನ್ ದಿ ಬೈಯರ್ ಮೇಕ್ಸ್ ದಿ ಪೇಮೆಂಟ್ ಆ್ಯಂಡ್ ದೆನ್ ಕ್ಯಾನ್ಸಲ್ ದಿ ಟ್ರಾನ್ಸಾಕ್ಷನ್. ಬೈಯರ್ ಮೇಕ್ಸ್ ದಿ ಪೇಮೆಂಟ್ ಅಂದರೆ ಬೈಯರ್ ಪೇಮೆಂಟ್ ಮಾಡಿರ್ತಾನೆ, ನಂತರ ತಿಳಿದನೇನೋ ಕ್ಯಾನ್ಸಲ್ ಮಾಡ್ಕೊಂಬಿಡ್ತಾನೆ ಆ ಒಂದು ಟ್ರಾನ್ಸಾಕ್ಷನ್ನ. ಆವಾಗ ಏನಾಗುತ್ತೆ ಅಂದರೆ ವಿ ಶೇರ್ ದಿ ಬೈಯರ್ ಪೇಮೆಂಟ್ ಡೀಟೇಲ್ಸ್ ವಿತ್ ದಿ ಸೇಲರ್ ಆ್ಯಂಡ್ ಆಸ್ಕ್ ದೆಮ್ ಮೇಕ್ ಪೇಮೆಂಟ್ ಬ್ಯಾಕ್ ಟು ದಿ ಬೈಯರ್. ಅಂದರೆ ಏನಾಗುತ್ತೆ ಅಂದರೆ ಆ ಟೈಮ್ನಲ್ಲಿ ಇವರು ಏನು ಮಾಡ್ತಾರೆ ಅಂದರೆ ಈ ಸೇಲರ್ನ ಕಾಂಟ್ಯಾಕ್ಟ್ ಮಾಡಿಬಿಟ್ಟು ಅವ್ರಿಗೆ ಪೇಮೆಂಟನ್ನು ಮಾಡೋದಕ್ಕೆ ತಿಳಿಸ್ತಾರೆ. ಟು ಎನ್ಶ್ಯೂರ್ ದಟ್ ಬೈಯರ್ಸ್ ಗೆಟ್ ದೇರ್ ಫಂಡ್ಸ್ ಬ್ಯಾಕ್ ವಿ ಲಾಕ್ ದಿ ಸೇಲರ್ ಫಂಡ್ ಆ್ಯಂಡ್ ಅವರ್ ಅಕೌಂಟ್ ದಿ ಎನ್ಶ್ಯೂರ್ ದಿ ಬೈಯರ್ ಗೆಟ್ಸ್ ದೇರ್ ಫಂಡ್. ಎಲ್ಲಾದರೂ ಪೇಮೆಂಟ್ ಸಿಕ್ಕಿದ್ರೆ ಓಕೆ, ಇನ್ನೆಲ್ಲರೂ ಸಿಕ್ಕಿಲ್ಲ ಅಂದರೆ ಸೇಲರ್ದು ಫಂಡ್ಸ್ ಅಕೌಂಟ್ ಏನಿರುತ್ತೆ ಅದನ್ನ ಅವರು ಲಾಕ್ ಮಾಡಿಬಿಟ್ಟು ಇಮೇಲ್ ಕಳಿಸ್ತಾರೆ. ಆಲ್ ದಿ ಇನ್ಫಾರ್ಮೇಷನ್ ಅಲಾಂಗ್ ವಿತ್ ದಿ ಪೇಮೆಂಟ್ ಪ್ರೂಫ್, ಎಲ್ಲ ಪೇಮೆಂಟ್ ಪ್ರೂಫ್ನೊಂದಿಗೆ ಆ ಒಬ್ಬ ಸೇಲರ್ಗೆ ಕಳಿಸ್ತಾರೆ. ನೀವು ಏನು ವಿ ಸೆಂಡ್ ದಿ ಟೋಟಲ್ 3 ಏನು ರಿಮೈಂಡರ್ಸ್ನ ಕಳಿಸ್ತಾರೆ, 3 ಸಲಿ ಸೂಚನೆಗಳನ್ನ ಕೊಡ್ತಾರೆ ಸೇಲರ್ಗೆ. ನೀವು ಬೇಗ ಅವ್ರದ್ದು ಫಂಡನ್ನು ರಿಲೀಸ್ ಮಾಡಬೇಕು, ಅವರು ಪೇಮೆಂಟ್ ಮಾಡಿದ್ದಾರೆ ಅಂತ ಪೇಮೆಂಟ್ ಪ್ರೂಫ್ನ ಕಳಿಸ್ತಾರೆ. ಎಲ್ಲಾದರೂ ಅವರು 3 ಸೂಚನೆಗಳನ್ನು ನೋಡಿಲ್ಲ 24 ಅವರ್ಸ್ನಲ್ಲಿ, ಅಂದರೆ ಆಫ್ಟರ್ 3rd ಆ್ಯಂಡ್ ಫೈನಲ್ ರಿಮೈಂಡರ್ ವಿ ಪ್ರೊಸೀಡ್ ದಿ ಫಂಡ್ಸ್ ರಿಕವರಿ. ಅಂದರೆ ಅವರು ಫಂಡ್ಸ್ ಆಮೇಲೆ ನಮಗೆ ರಿಕವರಿ ಮಾಡಿಬಿಟ್ಟು ಕೊಟ್ಬಿಡ್ತಾರೆ 3ಕ್ಕೂ ಅವರು ಆನ್ಸರ್ ಮಾಡಿಲ್ಲ ಅಂದರೆ, ಅಥವಾ ಆನ್ಸರ್ ಮಾಡಿದ್ರೆ ಅವರು ಪೇಮೆಂಟ್ ರಿಲೀಸ್ ಮಾಡಲೇಬೇಕು ಅವ್ರದ್ದು. ಯಾಕಂದರೆ ಅವ್ರು ಪೇಮೆಂಟ್ ರಿಲೀಸ್ ಮಾಡಿಲ್ಲ ಅಂದರೆ ಅವ್ರದ್ದು USDT ವೆಜರಿಕ್ಸ್ನ ಕೈಯಲ್ಲಿರುತ್ತೆ, ಮಧ್ಯವರ್ತಿ ಅಂತ ನಾನು ಫಸ್ಟ್ ಹೇಳಿದ್ನಲ್ವ. ಸೊ ವಿಚ್ ಟೇಕ್ಸ್ ಅಪ್ ಟು 13 business days. However, this only works when the funds are available. ಫಂಡ್ಸ್ ಯಾವಾಗ ಅವೈಲೇಬಲ್ ಇದ್ದರೆ ಅವಾಗ ಬೇಗ ಇದು ಮಾಡಿಬಿಡ್ತಾರೆ ಅಂತ. ಸೊ ನಿಮಗೇನು ಇಲ್ಲಿ ತೊಂದರೆ ಆಗೋದಿಲ್ಲ, ವೆಜರಿಕ್ಸ್ ಪಿ ಟು ಪಿನ ನೀವು ಉಪಯೋಗಿಸ್ಕೋಬೋದು. ಮತ್ತು ನಿಮಗೆ ಎನಿ ಟೈಮ್ ನಿಮಗೆ ವೆಜರಿಕ್ಸ್ನಲ್ಲಿ ಇವರ ಒಂದು ಕಸ್ಟಮರ್ ಸಪೋರ್ಟ್ ತುಂಬ ಚೆನ್ನಾಗಿರುತ್ತೆ. ಮತ್ತು ನಾನು ಹೇಳಿದೆ ಪಿ ಟು ಪಿ ಮಾಡೋಕ್ಕೆ ಗೊತ್ತಿಲ್ಲ ಅಂದರೆ ನಾನು ಒಂದು ವೀಡಿಯೋ ಮಾಡಿದ್ದೀನಿ, ತುಂಬ ಸಿಂಪಲ್ ಆಗಿದೆ, ಕನ್ನಡದಲ್ಲೇ ಇದೆ ವೀಡಿಯೋ. ಸೊ ಆ ಒಂದು ವೀಡಿಯೋನ ನೋಡಿ ನಿಮಗೆ ಅರ್ಥ ಮಾಡ್ಕೋಬೋದು. ಮತ್ತು ವೆಜರಿಕ್ಸ್ನಲ್ಲಿ ಯಾವುದೇ ಕಾರಣಕ್ಕೂ ನನ್ನ ಪ್ರಕಾರ ಒಂದು ಚೀಟ್ ಆಗಿರ್ಬೋದು ಆ ಥರ ಏನೂ ನಡೆಯೋದಿಲ್ಲ. ನಾನು ನೋಡಿ ನಿಮಗೊಂದು ಆಲ್ರೆಡಿ ವೆಜರಿಕ್ಸ್ ಅವ್ರನ್ನ ಯಾವ ಥರ ಕಾಂಟ್ಯಾಕ್ಟ್ ಮಾಡೋದಂತ ತಿಳಿಸ್ಕೊಟ್ಟಿದ್ದೀನಿ. ಆದರೆ ಇನ್ನೊಮ್ಮೆ ನಾನು ತಿಳಿಸ್ಕೊಡ್ತೀನಿ ಬೇಕಾದರೆ, ನೋಡಿ ನಿಮ್ಮ ಗೂಗಲ್ ಕ್ರೋಮ್ ಓಪನ್ ಮಾಡಿಬಿಟ್ಟು ಮೊಬೈಲ್ನಲ್ಲಾಗಿರ್ಬೋದು ಡೆಸ್ಕ್ಟಾಪ್ನಲ್ಲಾಗಿರ್ಬೋದು ಮೊಬೈಲ್ನ ಓಪನ್ ಮಾಡಿಬಿಟ್ಟು wazirx.com ನೀವು ವಿಸಿಟ್ ಮಾಡಿ. ವಿಸಿಟ್ ಮಾಡಿಬಿಟ್ಟು ಲಾಗಿನ್ ಕೊಡಿ. ಲಾಗಿನ್ ಆದಮೇಲೆ ನಿಮಗೆ ಆಟೋಮೆಟಿಕ್ಲಿ ಇಲ್ಲಿ ನಿಮಗೆ ಏನು ಹೆಲ್ಪ್ ಅಂದರೆ ಕಾಂಟ್ಯಾಕ್ಟ್ ಬಟನ್ ಸಿಗುತ್ತೆ, ಆ ಮೂಲಕ ಕಾಂಟ್ಯಾಕ್ಟ್ ಮಾಡ್ಕೋಬಹುದು. ಓಕೆನಾ? ಮತ್ತು ನೋಡಿ ಸಪೋರ್ಟ್ ಅಂತ ಇದೆ ಇಲ್ಲಿ ಕೆಳಗಡೆ ಫೂಟರಲ್ಲಿ. ಫೂಟರಲ್ಲೂ ಸಹ ನಿಮಗೆ ಹೆಲ್ಪ್ ಸೆಂಟರ್ ಬಟನ್ನ ಕೊಟ್ಟಿದ್ದಾರೆ, ಅದರ ಮೇಲೂ ನೀವು
ಕ್ಲಿಕ್ ಮಾಡ್ಕೋಬೋದು. ಓಕೆನಾ, ಇಲ್ಲಿ ಕ್ಲಿಕ್ ಮಾಡಿಬಿಟ್ಟು ಸೈನಪ್ ಅಂದರೆ ನೀವು ಸೈನ್ ಇನ್ ಆಗಿರಬೇಕು, ಆಗಿಲ್ಲಾಂದ್ರೆ ಆಗುತ್ತೆ ಅನಿಸುತ್ತೆ. ಮೋಸ್ಟ್ಲಿ ಇಲ್ಲಿ ಕಾಂಟ್ಯಾಕ್ಟ್ ಅಸ್ ಬಟನ್ ಕೊಟ್ಟಿದ್ದಾರೆ ನೋಡಿ, ಚಾಟ್ ಸಪೋರ್ಟ್, ಕಾಲ್ ಸಪೋರ್ಟ್ ಸಹ ಇದೆ ಇಲ್ಲಿ ನೋಡಿ. ಅವರೊಂದು ಟೋಲ್ ಫ್ರೀ ನಂಬರ್ ಸಹ ಇಲ್ಲಿ ಕೊಟ್ಟಿದ್ದಾರೆ. ಇದಕ್ಕೆ ನೀವು ಕಾಲ್ ಮಾಡಿಬಿಟ್ಟು ಸಹ ನಿಮ್ಮೊಂದು ಕಂಪ್ಲೇಂಟನ್ನು ನೀವು ಲಾಡ್ಜ್ ಮಾಡ್ಬೋದು. ಹಾಗೆ ಟ್ಯೂಟೋರಿಯಲ್ಸ್ ವೀಡಿಯೋಸ್ಗಳು ಅವೈಲೇಬಲ್ ಇದೆ ಯೂಟ್ಯೂಬ್ನಲ್ಲಿ, ಬೇಕಾದಷ್ಟು ಬಿಟ್ಟಾಕಿ. ಮತ್ತು ಚಾಟ್ ಸಪೋರ್ಟ್ ಇಲ್ಲಿ ನೋಡಿ, ಚಾಟಿಂಗ್ ಓಪನ್ ಆಯಿತು. ಅಕೌಂಟ್ ಮ್ಯಾನೇಜ್ಮೆಂಟ್, INR, KYC ರಿಲೇಟೆಡ್, ರೆಫರಲ್, ವ್ಯಾಜರಿಕ್ಸ್ ಇದನ್ನು ಬಿಟ್ಟು ಪಿ ಟು ಪಿ ಬಗ್ಗೆ ಬೇಕಾದ್ರೆ ನಿಮ್ಗೆ ಏನೇ ಕ್ವಶನ್ ಇದ್ರೂ ನೀವು ಕೇಳ್ಬೋದು. ಲೆಟೆಸ್ಟ್ ನೋ ಯುವರ್ ನೇಮ್ ಅಂತ ಕೊಟ್ಟಿದ್ದಾರೆ. ನಾನಿವಾಗ ನನ್ನ ನೇಮ್ನ ನಾನು ಇಲ್ಲಿ ಹಾಕ್ತಾ ಇದ್ದೀನಿ, ನೋಡ್ತಾ ಇದ್ದೀರಾ, ನಾನು ನನ್ನ ನೇಮ್ನ ಹಾಕಿದೆ. ಪ್ಲೀಸ್ ಎಂಟರ್ ಯುವರ್ ರಿಜಿಸ್ಟರ್ಡ್ ಇಮೇಲ್ ಐ ಡಿ ಅಂತ ಕೇಳ್ತಾ ಇದ್ದಾರೆ. ನಾನೊಂದು ಇಮೇಲ್ ಐ ಡಿನೇ ಹಾಕ್ತಾ ಇದ್ದೀನಿ. ಈ ಮೂಲಕ ನೀವು ಅವರೊಂದಿಗೆ ಲೈವ್ ಚಾಟ್ ಮಾಡ್ಕೋಬೋದು. ವಾಟ್ಸಪ್ ಅದು ಇದೇನಲ್ಲ, ಅವ್ರದ್ದೇ ಒಂದು ವೆಬ್ಸೈಟ್ನಲ್ಲಿ ಹೋಗ್ಬಿಟ್ಟು ಡೈರೆಕ್ಟ್ಲಿ ನೀವು ಚಾಟ್ ಮಾಡ್ಕೋಬೋದು. ರೀಸೆಂಟ್ ಓ ಟಿ ಪಿ ನಿಮ್ಮ ಇಮೇಲ್ ಐ ಡಿಗೆ ಬರುತ್ತೆ. OTPನ ಇಲ್ಲಿ ಎಂಟರ್ ಮಾಡಿಬಿಟ್ರೆ ಡೈರೆಕ್ಟ್ಲಿ ಸಪೋರ್ಟ್ ಟೀಮ್ನೊಂದಿಗೆ ನೀವು ಕಾಂಟ್ಯಾಕ್ಟ್ ಆಗ್ತೀರಾ. ಸೊ ನಿಮ್ಮೊಂದು ಕ್ವಶನ್ಸ್ಗಳನ್ನ ನೀವು ಇಲ್ಲಿ ಕೇಳ್ಕೊಬೋದು. ನೋಡಿ, ನನಗೆ ಮೆಸೇಜ್ ಬಂತು, ಈ OTP ಬಂತು. ಸೊ ಈ ರೀತಿಯಾಗಿ ನಿಮಗೆ ಡೈರೆಕ್ಟ್ಲಿ ವ್ಯಾಜರಿಕ್ಸ್ ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಜೊತೆಗೆ ಈ ಟೋಲ್ ಫ್ರೀ ನಂಬರ್ಗೆ ಕಾಲ್ ಮಾಡೋ ಮುಖಾಂತರ ನೀವು ನಿಮ್ಮೊಂದು ಕುಂದುಕೊರತೆಗಳನ್ನ ನೀವು ಕೇಳ್ಕೊಬೋದು. ಓಕೆನಾ, ತುಂಬ ಈಸಿ, ಏನೇ ಎದುರ್ಕೋಬೇಕಾಗಿಲ್ಲ. ಮತ್ತು ವ್ಯಾಜರಿಕ್ಸ್ನಲ್ಲಿ P2P ಯಾವ ಥರ ಮಾಡೋದು ಅಂತ ನಿಮಗೆ ಸಂಪೂರ್ಣ ಒಂದು ವಿಡಿಯೋ ನಾನು ಆಲ್ರೆಡಿ ಮಾಡಿದ್ದೀನಿ. ಸೊ ನಿಮಗೆ ಅದು ಉಪಯೋಗ ಆಗ್ಬೋದು. ಸೊ P2P ಟ್ರೇಡಿಂಗ್ ಯಾವ ಥರ ನಡೆಯುತ್ತೆ ಅಂತ ಅದರಲ್ಲಿ ನಿಮಗೆ ಸಂಪೂರ್ಣ ಮಾಹಿತಿ ಕೊಟ್ಟಿದ್ದೀನಿ. ಓಕೆ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗಿ ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತೀವಿ. ಈ ವಿಡಿಯೋನಲ್ಲಿ ಮುಗಿಸ್ತಾ ಇದ್ದೀನಿ. ಥ್ಯಾಂಕ್ಸ್ ಫಾರ್ ವಾಚಿಂಗ್.